Namaskara sir, namaskara madam. A hearty welcome. Yes sir, ee ondu karyakramna uddeshisi ee ondu competition ge rules and regulations enadu specific agidya ondered maatnadi kelbeku ond kelkodadini. Okay, illi nerdirvantaha ella adarsha dappatigalige best of luck ant heltini. ನಂತರ ಎನ್ ವಿ ಎಸ್ ಕ್ರಿಯೇಷನ್ ಅವರು ಈ ಆರ್ಗನೈಸ್ ಮಾಡಿರುವಂಥ ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ನಾವು ಚಿರಋಣಿಯಾಗಿದ್ದೀವಿ. ದೊಡ್ಡ ಕ್ಲಾಪ್ಸ್ ಕೊಡೋಣ ಎಲ್ಲರೂ ಅಂತೇಳಿ ಇದು ಮಾಡ್ಕೋತೀವಿ. ಥ್ಯಾಂಕ್ ಯು ಮೇಡಮ್. ನೀವೇನು ನಿಮ್ಮ ವಾಯ್ಸ್ ಕೇಳಬೇಕು ಅಂತ ಖುಷಿಯಾಗಿದ್ದೀವಿ. ಎಲ್ಲಿ ಯಾರಿಗೂ ಜೋಶ ಇಲ್ಲ, ಒಂದ್ಸತಿ ಕಿರ್ಚಿ ನೋಡೋಣ. ಸೊ ಪೂರ್ತಿ ಎನರ್ಜಿ ಲೋಡ್ ಆಗಿದೆ ಎಲ್ಲರದು ಹಾಗಾದ್ರೆ. ಓಕೆ, ಸೊ ಜಾಸ್ತಿ ಮಾತಾಡೋದಿಲ್ಲ, ಎಲ್ಲ ಆದರ್ಶ ದಂಪತಿಗಳಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಖುಷಿ ಅಂದರೆ ಇದು ನಾನು ಸೆಕೆಂಡ್ ಟೈಮ್ ಇಲ್ಲಿ ಜಡ್ಜ್ ಆಗಿ ಬರ್ತಿರೋದು. ಎನ್ ವಿ ಎಸ್ ಕ್ರಿಯೇಷನ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಲ್ ದಿ ಬೆಸ್ಟ್, ಥ್ಯಾಂಕ್ ಯು ಸೋ ಮಚ್. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು, ನಾನಿರೋದು ಮೆಡಿಕಲ್ ಫೀಲ್ಡ್ ಅಲ್ಲಿ, ಯಾವ್ದು ಡಿಸ್ಇನ್ಫೆಕ್ಟೆಡ್ ಇರಲ್ಲ, ಆರಾಮಾಗಿ ಹೈಜೀನ್ ಹೈಜೀನ್ ಅಂತ ಹೇಳ್ತೀರಾ, ನೀವೇ ಫ್ರೆಶ್ ಅಪ್ ಆಗಲ್ಲ, ಏನ್ ಮಾಡೋದು ಇದಕ್ಕೆ? ಫ್ರೆಶ್ ಅಪ್ ಏನು, ದಿನ ಏನ್ ಕೊಳೆ ಬಂದು ಕುತ್ಕೋತಾ ಇರ್ತದ ಮೈ ಮೇಲೆ ಮುಖ ಮೇಲೆ ಎಲ್ಲ? ಆರಾಮಾಗಿ ಮಾಡ್ಬೇಕು. ನೋಡು ಟಿವಿ ನ್ಯೂಸ್ ನೋಡು, ಬಾಯ್ಲಿ ಫಸ್ಟ್ ನ್ಯೂಸ್ ತಿಳ್ಕೊ, ಪೊಲಿಟಿಕ್ಸ್ ಏನೇನ್ ಆಗ್ತಾ ಇದೆ. ಹೊರಗಡೆಯಿಂದ ಬಂದ ತಕ್ಷಣ ಫಸ್ಟ್ ಕೈ ಕಾಲೆಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ಬೇಕು. ಫ್ರೆಶ್ ಅಪ್ ಆಗ್ತೀನಿ, ಏನ್ ಬರೀ ಫ್ರೆಶ್ ಅಪ್ ಫ್ರೆಶ್ ಅಪ್ ಅಂದ ತೂ ಹೋಗಪ್ಪ ಇರೋದು ಬರೀ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಎರೆ ಮಾತೇಕೆ, ಹೊಸ ಭಾಷೆ ಇದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಎರೆ ಮಾತೇಕೆ. ಯುವರ್ ಗೆಸ್ಟ್ ವಾಟ್ಸ್ ನಾಲ್ಕನೇ ಪ್ರೈಸ್, ಇವರು ಇವರು ಏ ಯಾರು ಹಿಂಗ್ ತೋರಿಸ್ತಾ ಇರೋದು? ಓಕೆ, ಅಂಡ್ ಇವರು ಓಕೆ ಸರ್, ದಯವಿಟ್ಟು ಬರಬೇಕು, ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ. ಯಾರಿರ್ಬೋದು? ಇಲ್ಲಿ ಪ್ರಕಾರ ನಾವು ಮೂರನೇ ಪ್ರೈಸ್ ಕೊಟ್ಟಿರೋದು ಹೇಮಂತ್ ಅಂಡ್ ಮೇಘಾ. ಎನ್ ವಿ ಎಸ್ ಕ್ರಿಯೇಷನ್ಸ್ ವತಿಯಿಂದ ವಿಜಯಶ್ರೀ ಮೇಡಮ್ ಮತ್ತು ಸಚಿನ್ ಅವರು ಸೇರಿ ಗಿಫ್ಟ್ ಕೊಡ್ತಾ ಇದ್ರೆ, ಅಂಡ್ ನಂದಿನಿ ಮೇಡಮ್ ನಿಖಿಲ್ ಸರ್ ಪ್ಲೀಸ್ ಜಾಯಿನ್. ಯಾಕೆ ಕೊಡಿ, ಸೆಕೆಂಡ್ ಪ್ರೈಸ್ ಕೊಡ್ಬೋದಲ್ಲ, ಕೊಡಲ್ವಾ? ಬೇಡ್ವಾ? ಓಕೆ, ಸೊ ಸೆಕೆಂಡ್ ಪ್ರೈಸ್ ಗೋಸ್ ಟು ಗಿರೀಶ್ ಅಂಡ್ ರಾಧಾ ರನ್ನರ್ಸ್. ನಿಮ್ಗೆ ಆಕ್ಚುಲಿ ಸೆಕೆಂಡ್ ಪ್ರೈಸ್ ಅಂತ ಹೇಳುತ್ತೆ, ಯಾವ್ದು ರನ್ನರ್ಸ್ ಮಲಬಾರ್ ಜುವೆಲ್ಸ್ ಅವರ ಕಡೆಯಿಂದ ಬೆಳ್ಳಿ ಕಾಯಿನ್ ಸಿಗ್ತಾರೆ. ಕಂಗ್ರಾಚ್ಯುಲೇಷನ್ಸ್ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಂದ ಈ ಒಂದು ಅದ್ಭುತವಾಗಿರುವಂತಹ ಗಿಫ್ಟ್ ಸಿಗ್ತಾರೆ. ಕಂಗ್ರಾಚ್ಯುಲೇಷನ್ಸ್. ನಮ್ಮ ಮೈಸೂರಲ್ಲೇ ವರ್ಲ್ಡ್ ಫೇಮಸ್ ಆಗಿರುವಂತಹ ಕಪಲ್ಗೆ ಜೋರಾದ ಚಪ್ಪಲು.
ಕಂಗ್ರಾಚುಲೇಷನ್ಸ್ ಆಗಿ ಅಂತ ಬಂದ್ರೆ ಜೋರದ ಚಪ್ಪಾಳೆ ಬರಲಿ. ಸಿಲ್ವರ್ ಕಾಯಿನ್ ಸಿಗ್ತಾ ಇದೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅವರ ಕಡೆಯಿಂದ. ಕಂಗ್ರಾಚುಲೇಷನ್ಸ್ ನಿಖಿಲ್ ಸರ್ ಕೊಡ್ತಾ ಇದಾರೆ. ಕಂಗ್ರಾಚುಲೇಷನ್ಸ್. ಈಗ ರಿಸಲ್ಟ್ ಹೇಳೋ ಬೇಡವಾ? ಓಕೆ, ಸ್ಟಾರ್ಟ್ ಮಾಡ್ಬಿಡುವ ರಿಸಲ್ಟ್. ಓಕೆನಾ? ವಿಲ್ ಗೋ ವಿತ್ ಸಬ್ ಜೂನಿಯರ್ಸ್. ಅಮೇಸಿಂಗ್ ಡಾನ್ಸ್ ಟೀಮ್ಗೆ ಒಂದೇ ಒಂದು ಸೆಂಟೆನ್ಸ್. ಏ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಒಂದೇ ಒಂದು ಹೇಳ್ಬಿಡ್ತೀನಿ. ಒಂದೇ ಒಂದು ಸೆಂಟೆನ್ಸ್, ಯು ವರ್ ಅಮೇಸಿಂಗ್. ಲವ್ಲಿ, ಥ್ಯಾಂಕ್ ಯು. ಇದಕ್ಕೆ ತುಂಬು ಕುಟುಂಬ ಅಂತೀವಿ ನಮ್ಮ ಕಡೆ, ಜಾಯಿಂಟ್ ಫ್ಯಾಮಿಲಿ ಅಂತ. ನೋ, ದಿಸ್ ವಾಸ್ ಅ ಬೆಸ್ಟ್ ಥೀಮ್ ಅಂಡ್ ಗುಡ್ ಪರ್ಫಾರ್ಮೆನ್ಸ್. ಹೋಪ್ ದಿ ಡಾನ್ಸ್ ವೆರಿ ವೆಲ್ ಫಾರ್ವರ್ಡ್ ಆಲ್ಸೋ. ಸೊ ಈ ಮೂರ್ ಜನಕ್ಕೆ ನನ್ನ ಕಡೆಯಿಂದ ಚಪ್ಪಾಳೆಗಿಂತನೂ ಒಂದು ಸ್ವಲ್ಪ ಅದಕ್ಕೂ ಮೇಲೆ ಅಂತ. ಸೀರಿಯಸ್ಲಿ, ಸೌಂಡ್ ಸ್ವಲ್ಪ ಜಾಸ್ತಿ ಬೇಕಲ್ವಾ? ಗಾಡ್ ಗಿಫ್ಟ್ ನಮ್ಮ ಅಮ್ಮ ಸಿಕ್ಕಿದಾರೆ. ನಂಗೆ ಎಲ್ಲ ಒಂದ್ ವಿಷಯದಲ್ಲೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಇಂಥ ತಾಯಿ ಸಿಗೋಕೆ ನಾನು ನಿಜ ಪುಣ್ಯ ಮಾಡಿದ್ದೆ. ನಾನು ಈ ವರ್ಷ ತುಂಬಾನೇ ಕಳ್ಕೊಬಿಟ್ಟೆ ಏನೇನೋ, ಬಟ್ ಅದ್ ನಾನು ಇಲ್ಲಿ ಹೇಳಕ್ ಇಷ್ಟಪಡಲ್ಲ. ಬಟ್ ಅದೆಲ್ಲ ನಮ್ಮ ಅಮ್ಮನ ಮುಖಾಂತರ ನನಗೆ ಸಿಗ್ತಾ ಇದೆ. ತುಂಬಾ ಅದೃಷ್ಟ ಮಾಡಿದೀನಿ. ಇಂಥ ಮಗನ ನಾನು ಎಷ್ಟು ಕೋಟಿ ಕೊಟ್ಟರು ನನಗೆ ಅವನಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಥ್ಯಾಂಕ್ ಯು. ಈ ಟೈಮಲ್ಲಿ ಎರಡೇ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಖುಷಿಯಾಗಿ ಬೆಳಗ್ಗೆಯಿಂದ ಪ್ರೋಗ್ರಾಮ್ ಮಾಡಿದ್ವಿ. ಬಟ್ ಒಂದೇ ಒಂದು ವಿಷಯ ಅಂದರೆ ನನ್ನ ಹಸ್ಬೆಂಡ್ನ ನಾನು ಕಳ್ಕೊಂಬಿಟ್ಟೆ. ಅಂದರೂ ಆ ನೋವನ್ನ ನನ್ನ ಮಗ ಮರೆಸ್ತಾ ಇದ್ದಾನೆ. ಎಲ್ಲರಿಗೂ ಥ್ಯಾಂಕ್ಸ್. ಮೇಡಮ್ ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಬನ್ನಿ. ಸರ್ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರತಿಯೊಬ್ಬರು ಕೇಳ್ಕೊಳ್ಳೋಣ. ಅಂಡ್ ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಒಬ್ಬ ಮಗನಿಗೆ ಇಷ್ಟು ಸಾಥ್ ಕೊಡೋಂತಹ ತಾಯಿ ಸಿಕ್ಕಿದ್ರೆ ಜಗತ್ತನ್ನ ಗೆದ್ದುಕೊಂಡು ಬರ್ತಾನವನು. ಸಚ್ ಸಪೋರ್ಟಿಂಗ್ ಮದರ್, ತಮ್ಮೆಲ್ಲರ ಜೋರದ ಚಪ್ಪಾಳೆ ಬರಲಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ನನಗೆಲ್ಲ ಬಂದು ಬಳಗ ಎಲ್ಲ ನೀವೇ. ನನಗೆ ನಿಜ ಎಲ್ಲ ವರ್ಷದಕ್ಕಿಂತ ಈ ವರ್ಷ ತುಂಬಾನೇ ಖುಷಿ ಆಯ್ತು. ನನ್ನ ಮೇಲೆ ಪ್ರೀತಿ ಇಟ್ಟು ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಗೆಲ್ಲ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್ ಮೇಡಮ್, ಥ್ಯಾಂಕ್ ಯು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅಂಡ್ ಸಚಿನ್ ಬೆಳಗಿಂದ ರಾತ್ರಿವರೆಗೆ ಓಡಾಡಿ ಲಾಸ್ಟಲ್ಲಿ ಕಣ್ಣೀರ್ ಹಾಕ್ತದೆ. ಸೊ ದಯವಿಟ್ಟು ಕ್ಷಮಿಸಿ, ಐ ಆಮ್ ವೆರಿ ಮಚ್ ಸಾರಿ. ಮತ್ತೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ, ತಂದೆಯ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅಂಡ್ ನಿಮ್ಮ ಎನರ್ಜಿ, ನಿಮ್ಮ ಎನ್ಕರೇಜ್ಮೆಂಟ್ ಸದಾ ಇರಲಿ. ಸೊ ಇದ್ರಲ್ಲಿ ನೋಡಿ ಎಷ್ಟು ನಿಸ್ವಾರ್ಥ ಮನೋಭಾವ ಅಂತ. ಬರೀ ಅವ್ರ ಜೀವನ ಅಷ್ಟೇ ಅಲ್ಲ, ಒಂದು ಟ್ಯಾಲೆಂಟ್ ನ ಹೊರಗೆ ತಗೋಬರೋಣ ಅನ್ನೋಂತ ಯೋಚನೆ ಮಾಡಿದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್. ಥ್ಯಾಂಕ್ ಯು ಸೋ ಮಚ್ ಎನ್ವಿಎಸ್ ಕ್ರಿಯೇಷನ್ಸ್. ಥ್ಯಾಂಕ್ ಯು. ಸೊ ಈ ಮೂರ್ ಜನಕ್ಕೆ ನನ್ನ ಕಡೆಯಿಂದ ಚಪ್ಪಾಳೆಗಿಂತನೂ ಒಂದು ಸ್ವಲ್ಪ ಅದಕ್ಕೂ ಮೇಲೆ ಅಂತ. ಸೀರಿಯಸ್ಲಿ, ಸೌಂಡ್ ಸ್ವಲ್ಪ ಜಾಸ್ತಿ ಬೇಕಲ್ವಾ? ಎಸ್ ಆಡಿಯನ್ಸ್ ಕಮ್ ಆನ್. ಎಸ್, ನನ್ನ ವಿಸಲ್ ಸಾಂಗ್ ಅಂತ ನಿಮ್ಮ ವಿಸಲ್ ಸೂಪರ್. ಥ್ಯಾಂಕ್ ಯು ಸೋ ಮಚ್. ಈ ಟೈಮ್ ಆದ್ರೆ ನನಗೆ ಗಾಡ್ ಗಿಫ್ಟ್ ನಮ್ಮ ಅಮ್ಮ ಸಿಕ್ಕಿದಾರೆ. ನಂಗೆ ಎಲ್ಲ ಒಂದ್ ವಿಷಯದಲ್ಲೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಇಂಥ ತಾಯಿ ಸಿಗೋಕೆ ನಾನು ನಿಜ ಪುಣ್ಯ ಮಾಡಿದ್ದೆ. ನಾನು ಈ ವರ್ಷ ತುಂಬಾನೇ ಕಳ್ಕೊಬಿಟ್ಟೆ ಏನೇನೋ, ಬಟ್ ಅದು ನಾನು ಇಲ್ಲಿ ಹೇಳಕ್ ಇಷ್ಟಪಡಲ್ಲ. ಬಟ್ ಅದೆಲ್ಲ ನಮ್ಮ ಅಮ್ಮನ ಮುಖಾಂತರ ನನಗೆ ಸಿಗ್ತಾ ಇದೆ. ಏನು ಏನೋ ಹೇಳಕ್ ಇಷ್ಟ ಆಗ್ತಿಲ್ಲ, ಐ ಆಮ್ ವೆರಿ ಸಾರಿ. ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ಇಂಥ ಮಗನ್ನ ನಾನು ಎಷ್ಟು ಕೋಟಿ ಕೊಟ್ಟರು ನನಗೆ ಅವನಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಥ್ಯಾಂಕ್ ಯು. ಈ ಟೈಮಲ್ಲಿ ಎರಡೇ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಖುಷಿಯಾಗಿ ಬೆಳಗ್ಗೆಯಿಂದ ಪ್ರೋಗ್ರಾಮ್ ಮಾಡಿದ್ವಿ.
ಬಟ್ ಒಂದೇ ಒಂದು ವಿಷಯ ಅಂದರೆ ನನ್ನ ಹಸ್ಬೆಂಡ್ನ ನಾನು ಕಳ್ಕೊಂಬಿಟ್ಟೆ, ಅಂದರೆ ಆ ನೋವನ್ನ ನನ್ನ ಮಗ ಮರೆಸ್ತಾ ಇದ್ದಾನೆ. ಎಲ್ಲರಿಗೂ ಥ್ಯಾಂಕ್ಸ್ ಮೇಡಮ್. ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಬನ್ನಿ ಸರ್. ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರತಿಯೊಬ್ಬರು ಕೇಳ್ಕೊಳ್ಳೋಣ. ಅಂಡ್ ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಒಬ್ಬ ಮಗನಿಗೆ ಇಷ್ಟು ಸಾಥ್ ಕೊಡುವಂತಹ ತಾಯಿ ಸಿಕ್ಕಿದ್ರೆ ಜಗತ್ತನ್ನ ಗೆದ್ದುಕೊಂಡು ಬರ್ತಾನ ಅವನು. ಸಚ್ ಸಪೋರ್ಟಿಂಗ್ ಮದರ್, ತಮ್ಮೆಲ್ಲರ ಜೋರದ ಚಪ್ಪಾಳೆ ಬರಲಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ನನಗೆಲ್ಲ ಬಂದು ಬಳಗ ಎಲ್ಲ ನೀವೇ. ನನಗೆ ನಿಜ ಎಲ್ಲ ವರ್ಷದಕ್ಕಿಂತ ಈ ವರ್ಷ ತುಂಬಾನೇ ಖುಷಿ ಆಯ್ತು. ನನ್ನ ಮೇಲೆ ಪ್ರೀತಿ ಇಟ್ಟು ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಗೆಲ್ಲ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್ ಮೇಡಮ್, ಥ್ಯಾಂಕ್ ಯು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅಂಡ್ ಸಚಿನ್ ಬೆಳಗಿಂದ ರಾತ್ರಿವರೆಗೆ ಓಡಾಡಿ ಲಾಸ್ಟಲ್ಲಿ ಕಣ್ಣೀರ್ ಹಾಕ್ತದೆ. ಸೊ ದಯವಿಟ್ಟು ಕ್ಷಮಿಸಿ, ಐ ಆಮ್ ವೆರಿ ಮಚ್ ಸಾರಿ. ಮತ್ತೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ, ತಂದೆಯ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅಂಡ್ ನಿಮ್ಮ ಎನರ್ಜಿ, ನಿಮ್ಮ ಎನ್ಕರೇಜ್ಮೆಂಟ್ ಸದಾ ಇರಲಿ. ಸೊ ಇದಲ್ಲಿ ನೋಡಿ ಎಷ್ಟು ನಿಸ್ವಾರ್ಥ ಮನೋಭಾವ ಅಂತ. ಬರೀ ಅವರ ಜೀವನ ಅಷ್ಟೇ ಅಲ್ಲ, ಒಂದು ಟ್ಯಾಲೆಂಟ್ ನ ಹೊರಗೆ ತಗೋಬರೋಣ ಅನ್ನೋಂತ ಯೋಚನೆ ಮಾಡಿದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್. ಥ್ಯಾಂಕ್ ಯು ಸೋ ಮಚ್ ಎನ್ ವಿ ಎಸ್ ಕ್ರಿಯೇಷನ್ಸ್, ಥ್ಯಾಂಕ್ ಯು.